ನಮಸ್ಕಾರ ಎಲ್ಲರಿಗೂ. ಶ್ರುತಿ ಪ್ರಕಾಶ್ ಕನ್ನಡ ಆಲ್ ಇನ್ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವಿಡಿಯೋ ಮಾಡತ್ತೀನಿ. ಪೂರ್ತಿ ಗೊತ್ತಿಲ್ಲ. ಈ ಭಾಳ ದಿವಸ ಆತು ನಾನು ಮಾಡೋಕೆ ಆಗತ್ತಿಲ್ಲ. ಇವತ್ತು ಟ್ರೈ ಮಾಡತ್ತೀನಿ, ನೋಡೋಣ ಅಂತ. ಪೂರ್ತಿ ಇಲ್ಲ. ಇವತ್ತು ನಾನು ಏನು ಮಾಡತ್ತನಂದ್ರೆ, ಇವತ್ತು ನಾನು ಅಂಬರ ಮಾಡೋದು ಹೆಂಗಂತ ತೋರಿಸ್ತೀನಿ. ಉತ್ತರ ಕರ್ನಾಟಕ ಸ್ಟೈಲ್ದಲ್ಲಿ. ಉತ್ತರ ಕರ್ನಾಟಕದ ಇದನ್ನು ಯಾವ ರೀತಿ ಮಾಡ್ತಾರೋ ಗೊತ್ತಿಲ್ಲ, ಅದ್ರ ನನ್ನ ರೀತಿಯೊಳಗೆ ನಾನು ಮಾಡಿ ತೋರಿಸ್ತೀನಿ ನೋಡ್ರಿ. ಇದು ಹೆಸರು ಬ್ಯಾಳಿ ಮನ್ಯಾಗಿನ ನಮ್ಮ ಹೊಲ್ದಾಗ ಬೆಳೆದಿದ್ದು ಹೆಸರು ಬ್ಯಾಳಿಗೂ. ಇವು ನಾನು ಕುಕ್ಕರ್ನಾಗ ಕುದಿಸೀನಿ, 3 ಸೀಟಿ ಹೊಡ್ಸೀನಿ. ಟಮಾಟೆನ ಹಾಕಿ ಈರುಳ್ಳಿ ಕಟ್ ಮಾಡ್ಕೊತೀನಿ ಅಂಬ್ರ ಮಾಡ್ಕೊಕ್ಕೆ. ಫಸ್ಟ್ ಒಂದು ಬಾಂಡ್ಲಿ ತೊಗೊಂಡು ಗ್ಯಾಸ್ ಮೇಲೆ ಇಟ್ಕೊಂಡೀನಿ. ಗ್ಯಾಸ್ ಸ್ಟವ್ ಮೇಲೆ ಈರುಳ್ಳಿ ಕಟ್ ಮಾಡ್ಕೊತೀನಿ. ಆಮೇಲೆ ಆಯಿಲ್ ಹಾಕಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಆಯಿಲ್ ಹಾಕರಿ. ನಾ ಕಮ್ಮಿನ ಹಾಕೋತೀನಿ ಆಯಿಲ್ ಯಾವಾಗಿದ್ರು. ನಾನು 3 ಸ್ಪೂನ್ ಅಷ್ಟು ಹಾಕೋತೀನಿ, ಜಾಸ್ತಿ ಹಾಕೋದಿಲ್ಲ. ಇಲ್ಲಿ ನಾ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊತೀನಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಇನ್ನೂ ಚಲೋ ಆಗುತ್ತೆ ಅಂಬ್ರ. ನಾನು ಯಾವಾಗಿದ್ರೂ ಹಾಕ್ತೀನಿ. ಅದು ಮ್ಯಾಲಿಂದೆಲ್ಲ ಸಿಪ್ಪೆ ಎಲ್ಲ ತಗೊಂಡು ಕ್ಲೀನ್ ಮಾಡ್ಕೊತೀನಿ. ಭಾಳ ಏನು ಬೇಡ, ಅರ್ಧ ಸ್ಪೂನು ಅಥವಾ 1-2-3 ಹೋಳು ಆದ್ರೆ ಸಾಕು. ಈಗ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೋಣಂತ. ಎಣ್ಣೆ ಚಲೋ ತನಕ ಆದತಿ. ಈಗ ಸಾಸಿವೆ ಜೀರಿಗೆ ಹಾಕಿದ ತಕ್ಷಣ ಸಿಡಿಯಾಕತ್ತೈತಿ. ಆಮೇಲೆ ಸ್ವಲ್ಪ ಕರಿಬೇವು ಹಾಕೋಣ, 1-2-3 ಹೆಸರು ಕರಿಬೇವು. ಆಮೇಲೆ ಹೆಚ್ಚಿಟ್ಕೊಂಡಿದ್ವಲ್ಲ ಈರುಳ್ಳಿ, ನಾನು ಇದು ಉದ್ದಕ್ಕೆ ಹೆಚ್ಚಿಕೊಂಡೇನಿ. ನೀವು ಬೇಕಾದ್ರೆ ಸಣ್ಣಾಗಿ ಹೆಚ್ಚಬೋದು. ಸಣ್ಣ ಉದ್ದಕ್ಕೆ ಹೆಚ್ಚಿರು ಚಲೋ ಆಗುತ್ತೆ. ಆಮೇಲೆ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗಬೇಕು. ಅವು ಕಂದು ಬಣ್ಣ ಬರ್ಮಟನೂ ಸ್ವಲ್ಪ ಕುದಿಸ್ಬೇಕು. ಆಮೇಲೆ ನಾನಿಲ್ಲಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡ್ಕೊತೀನಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ. ನಾನು ಇದನ್ನು ಕುತ್ತುಂಡಿಯಿಂದ ಕುಟ್ಕೊಂಡೇನಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋ ಮಟನೂ ನೀವು ಎಣ್ಣೆ ಒಳಗನ ಫ್ರೈ ಮಾಡಬೇಕು. ಈ ರೆಸಿಪಿ ಭಾಳ ಸಿಂಪಲ್ ಐತಿ. ಈಗ ಉಳ್ಳಾಗಡ್ಡಿದು ಫ್ರೈ ಆಗೈತಿ. ನಾನಿಲ್ಲಿ ಒಣಮೆಣ್ಸಿನ್ಕಾಯ್ದು ಖಾರ ಹಾಕತ್ತೀನಿ. ಅಚ್ಚ ಖಾರದ ಪುಡಿ 2 ಸ್ಪೂನ್ ಹಾಕತ್ತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋರಿ. ನಾನಿಲ್ಲಿ ಆಮೇಲೆ ಅರಿಶಿನ ಹಾಕತ್ತೀನಿ, 1 ಸ್ಪೂನ್ ಅಷ್ಟೇ. ಆಮೇಲೆ ಸಾಂಬಾರು ಪೌಡ್ರ್ ಹಾಕತ್ತೀನಿ, ಗರಂ ಮಸಾಲ ಇದು. ಅಷ್ಟೊಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡಿರಿ. ಆಮೇಲೆ ಇಲ್ಲಿ ಟೊಮೆಟೊ ಹಣ್ಣು ನಾನು ಮೊದಲ ಕುದಿಸ್ಕೊಂಡು ಇಟ್ಕೊಂಡಿದ್ನೆಲ್ಲ, ಅವಾಗಲೇ ಮೆತ್ತಗೆ ಇತ್ತು. ಅವಾಗಲೇ ಕುದಿಸ್ಕೊಂಡಾಗ ಈಗ ಬರೀ ಟೊಮಾಟೆ ಹಣ್ಣು ಅಷ್ಟೇ ಹಾಕ್ರಿ. ಬರೀ ಟೊಮಾಟೆ ಹಣ್ಣು ಅಷ್ಟೇ ಹಾಕಿ ಅವು ಮೊದಲ ಮೆತ್ತಗಾಗಿರ್ತತಿ. ಈಗ ನೀವು ಅದನ್ನು ಸ್ಮ್ಯಾಶ್ ಮಾಡಬೇಕು. ಸ್ಮ್ಯಾಶ್ ಮಾಡಿ ಮಸಾಲೆ ಒಳಗೆ ಬೇರೆ ಹಾಕಿ ಸ್ವಲ್ಪ ಕುದಿಸ್ಬೇಕು ಅದನ್ನು. ಟೊಮಾಟೊ ಎಷ್ಟು ಹಾಕ್ತೀವಿ ಅಷ್ಟು ಚಲೋ ಟೇಸ್ಟ್ ಬರುತ್ತೆ. ನಾನಿಲ್ಲಿ 4 ತೊಗೊಂಡೇನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ತೊಗೋಬೋದು. ಟಮಾಟೆ ಇಷ್ಟಪಡೋರು ಇನ್ನೂ 1-2-3 ಹಾಕಿರೋ ಒಳ್ಳೆಯದು, ಇನ್ನೂ ಚಲೋ ಆಗುತ್ತೆ ಅಂಬ್ರ.
ಮಸಾಲೆ ಒಳಗೆ ಪೂರ್ತಿ ಕಲಿಸ್ಕೊಳ್ಳಿಲ್ಲ. ಆಮೇಲೆ ನಾನಿಲ್ಲಿ ಕುದಿಸ್ಕೊಂಡಿದ್ನೆಲ್ಲ ಹೆಸರುಬೇಳೆ, ಅದನ್ನು ಪೂರ್ತಿ ಅದು ಕಟ್ಟಿನ ಸಮೇತನ ಹಾಕಬೇಕು. ಬ್ಯಾಳಿ ಕಟ್ಟಿರುತ್ತಲ್ಲ ಅದನ್ನು ಪೂರ್ತಿ ಹಾಕ್ರಿ. ಇಲ್ಲಿ ಯಾವ ನೀರು ಅದು ತೆಗಿಯಕ್ಕೆ ಹೋಗ್ಬಾರ್ದು. ನೀವು ಪೂರ್ತಿ ನೀರು ಸಮೇತ ಬ್ಯಾಳಿ ಹಾಕ್ಬೇಕು. ಕಲಸ್ರಿ, ಎಲ್ಲ ಮಸಾಲೆ ಎಲ್ಲ ಮಿಶ್ರ ಆಗೋ ಮಟ್ಟ ಕಲಸ್ರಿ, ಮಿಕ್ಸ್ ಆಗೋ ಮಟ್ಟ ಕಲಸ್ರಿ ಎಲ್ಲ. ಈಗ ನಾನು ಇದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕತೀನಿ. ನಾನಿಲ್ಲಿ 2 ಹೋಳು ಬೆಲ್ಲ ತೊಗೊಂಡೇನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ನಾನು ಇನ್ನೊಂದು ಸ್ಪೂನ್ ಹಾಕೀನಿ ಉಪ್ಪು. ಆಮೇಲೆ ಕಲಿಸ್ಕೊರಿ. ಎಲ್ಲ ಪೂರ್ತಿ ಕಲಿಸ್ಕೊರಿ. ಆಮೇಲೆ ಒಂದು 10 ಸೆಕೆಂಡ್ ಅಥವಾ ಒಂದು 10 ಸೆಕೆಂಡ್ ಆದರೂ ಸಾಕು, ಇಲ್ಲ ಒಂದು 2 ನಿಮಿಷ ಆದರೂ ಸಾಕು. ಆಲ್ರೆಡಿ ಕುದ್ಬಿಟ್ಟತಲ್ಲ ಕುಕ್ಕರ್ನಾಗ. ಈಗ ಇದು ರೆಡಿ ಆಯ್ತು. ನೋಡಾತಿರಿ ನೀವು ಎಷ್ಟು ಚಲೋ ಬಂದತ್ತಂತ. ನಮ್ದು ಅಂಬರ ರೆಡಿ ಆಯ್ತು. ಇವತ್ತು ಬ್ಲಾಗ್ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಮಾಡಾತನಿ. ಎಷ್ಟು ತನಕ ಆಕೈತೇನೋ ಗೊತ್ತಿಲ್ಲ, ಟ್ರೈ ಮಾಡಾತನಿ. ಭಾಳ ದಿವಸ ಆತ ಬ್ಲಾಗ್ ಮಾಡಿ, ಇನ್ನೂ ಅಷ್ಟು ಕರೆಕ್ಟಾಗಿ ಮಾಡೋಕ್ಕಾಗತ್ತೆ. ಅಂಬರ ಉತ್ತರ ಕರ್ನಾಟಕದಾಗ ಅಂಬರ ಅಂತಾರೆ. ಇದನ್ನು ಬೇರೆ ಬೇರೆ ಟೈಪ್ ಮಾಡ್ತಾರೆ ಉತ್ತರ ಕರ್ನಾಟಕ ಕಡೆ, ಆದ್ರೆ ನಾನು ಈ ಟೈಪ್ ಮಾಡಾತೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಏನಿಲ್ಲ, ಸಾರಿಗೆನೇ ಇಲ್ಲ ಅಂಬರ ಅಂತಾರೆ, ಕೆಲವೊಬ್ರು ಸಾಂಬಾರು ಅಂತಾರೆ, ಕೆಲವೊಬ್ರು ಸಾರು ಅಂತಾರೆ, ಕೆಲವೊಬ್ರು ಅಂಬರ ಅಂತಾರೆ. ಮೊದಲು ಹಿಂದಿನ ಕಾಲದಾಗೆಲ್ಲ ಅಂಬ್ರನ ಅಂತಿದ್ರೆ ನನಗೆ ಗೊತ್ತಿದ್ದಂಗೆ. ಈಗ ಏನೋ ಸಾಂಬಾರದು ಅಂತ. ಇವತ್ತು ನಾನು ನಿಮ್ಗೆ ನನ್ನ ಹೊಲಿಗೆ ಮಷಿನ್ ತೋರಿಸ್ಬೇಕಂತ ಮಾಡೀನಿ, ನಮ್ಮ ಸೇವಿಂಗ್ ಮಷಿನ್. ನೋಡಿದ್ರೆ ಅಂತ ಬರ್ರಿ. ಕೆಲವೊಬ್ಬರಿಗೆ ಎಷ್ಟು ಅದರ ರೇಟ್ ಏನು ಅನ್ನೋದು ಗೊತ್ತಿರೋದಿಲ್ಲ. ಮನೆಯಾಗಿರುವಾಗ ಗೃಹಿಣಿಯರಿಗಂತೂ ಭಾಳ ಅನುಕೂಲ ಐತಿ. ಪ್ರತಿಯೊಬ್ಬರು ಮನೆಯೊಳಗೂ ಇಂಥ ಒಂದು ಮಷಿನ್ ಇರಬೇಕು, ಇದ್ರೂ ಒಳ್ಳೆಯದು. ಹೊಲ್ಯಾಕೆ ಬರಲಿಲ್ಲ ಅಂದ್ರೆ ಇಷ್ಟೊತ್ತು ಅಟ್ಲೀಸ್ಟ್ ಫಿಟ್ಟಿಂಗ್ ಇಟ್ಕೋದು, ಆಮೇಲೆ ಯಾವ್ದಾರ ಹರಿದಿರೋದು ಅಥವಾ ಏನಾರ ಬಟ್ಟೆ ಹೊಲಿಗೆ ಬಿಚ್ಚಿರೋದು ಅದನ್ನ ಎಲ್ಲ ಹೊಲ್ಕೊಳಕ್ಕೆ ಮಷಿನ್ ಅನುಕೂಲ ಐತಿ. ಸುಮ್ಮನೆ ಇವ್ರ ಮನೆಗೆ ಹೋಗಿ ಅಲ್ಲಿ ಕುಂತು ಟೈಮ್ ವೇಸ್ಟ್ ಆಗೋ ಬದಲಿ ನಾವು ಒಂದು ಮಷಿನ್ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆಗಿಬಿಡ್ತೈತಿ. ಸುಮ್ಮನೆ ತಗೋದು ಬೇಷಿ. ನಾನೊಂದು ಸೇವಿಂಗ್ ಮಷಿನ್ ತೊಗೊಂಡೇನಿ. ನನಗೇನು ಹೊಲ್ಯಾಕೆ ಕಲ್ತಿಲ್ಲ, ಬಟ್ ಹಂಗೆ ಹೊಲಿತೀನಿ, ನೋಡ್ಕೊಂಡು ಹೊಲಿತೀನಿ, ಹೊಲ್ಯಾಕೆ ಟ್ರೈ ಮಾಡತ್ತೀನಿ. ನನ್ನ ಮಷಿನ್ ಹೆಂಗೈತೆ ಅನ್ನೋದು ತೋರಿಸ್ತೀನಿ ಬರ್ರಿ. ಇದು ನನ್ನ ಹೊಲಿಗೆ ಮಷಿನ್, ರೂಬಿ ಅಂತ, ರೂಬಿ ಕಂಪ್ನಿದು. ಇದಷ್ಟ ಸ್ಮಾಲ್ ಐತಿ, ನಾನು ಮನಿ ಯೂಸಿಗೆ ಅಂತ ತೊಗೊಂಡನಿ. ಪರ್ಫೆಕ್ಟಾಗಿ ಎಲ್ಲ ಡ್ರೆಸ್ಸದು ಎಲ್ಲ ಹೊಲಿಯಕ್ಕೆ ಬರೋದಿಲ್ಲ, ಬಟ್ ಇರಲಿ ಅಂತ ನಾನು ಒಂದು ತೊಗೊಂಡನಿ. ಮ್ಯಾನುಫ್ಯಾಕ್ಚರ್ ಮಾಡ್ದಾರ ರವಿ ಎಂಟರ್ಪ್ರೈಸಸ್ನರು, ರೂಬಿ ಅಂತಿದೆ. ಚಲೋ ಐತೆ ಮಷೀನ್. ನಾನು ಮಷಿನ್ ಅಷ್ಟೇ ತೊಗೊಂಡ್ಬಂದನಿ. ಅದು ಕೆಳಗಿನ ಬಾಡಿ ತೊಗೊಂಬಂದಿಲ್ಲ ನಾನು. ಮಷಿನ್ಗೆ ಅಷ್ಟೇ 3,500 ರೂಪಾಯಿ ಕೊಟ್ಟು ತೊಗೊಂಬಂದನಿ. ಇದು ಬಾಡಿ ಕೆಳಗಿಂದಿಲ್ಲ, ವೀಲ್ನ ಆಮೇಲೆ ಬಾಡಿನ ನಾನು ತೊಗೊಂಡಿಲ್ಲ.
ಹಳೇದು ಇದನ್ನ ಯೂಸ್ ಮಾಡತ್ತೀನಿ ನಾನು. ಬಾಡಿನ ಕೆಳಗಿನ ಬಾಡಿನ ಆಮೇಲೆ ವೀಲ್ ಅದು ನಾನು ತೊಗೊಂಡಿಲ್ಲ. ಇದೇನು ಇಷ್ಟೇ ಇದು ಮಷಿನ್ ಐತಲ್ಲ ಇದಕ್ಕೆ ಮಾತ್ರ 3,500 ರೂಪಾಯಿ 3,500 ರೂಪಾಯಿ ಕೊಟ್ಟೇನಿ. ಇದ್ರ ಜೊತೆ ಇದೊಂದು ಟ್ರೇ ಬರುತ್ತೆ. ಆಮೇಲೆ ಟೇಪ್ ಮೆಜರ್ಮೆಂಟಿಗೆ ಇದೇನೊಂದು 12 ರೂಪಾಯಿ 15 ರೂಪಾಯಿ ಅಷ್ಟೇ. ಇದ್ರ ಜೊತೆ ಒಂದು ಟೂಲ್ ಕಿಟ್ ಕೊಟ್ಟಾರೆ. ಆಮೇಲೆ ಒಂದು ಆಯಿಲ್ದು ಕೊಟ್ಟಾರೆ. ಇದೊಂದು ಬಾಕ್ಸ್ ಕೊಟ್ಟಿದ್ರಿ. ಇದ್ರೊಳಗೆ ಇದೊಂದು ಟೂಲ್ ಕಿಟ್ ಕೊಟ್ಟಾರೆ. ಆಮೇಲೆ 2 ಎಕ್ಸ್ಟ್ರಾ ಸೂಜಿ ಕೊಟ್ಟಿದ್ರು. ಆಮೇಲೆ ಬಾರ್ಬೀಸ್ ಕೊಟ್ಟಿದ್ರು. ಆಮೇಲೆ ಇದೊಂದು ನಾನು ಮ್ಯಾಚು ಅನ್ನೋದನ್ನ ಇದನ್ನು ದಾರದ ರೀಲ್ಗಳನ್ನ ತೊಗೊಂಡನಿ. ಇದು ಸೂಪರ್ ಪೋಲಿ ಅಂತ. ಇದು 4,500 ರೂಪಾಯಿಗೆ ಒಂದು ಬಾಕ್ಸ್. ಇದೊಂದು ಬಾಕ್ಸ್ ನಾನು ತೊಗೊಂಡು ಬಂದನಿ. ಈ ರಾಟಿಯಿಂದ ನಾನು ಈಗ ಮಿನಿಮಮ್ ಏನಿಲ್ಲ ಅಂದರೂ ಒಂದು 5-6 ಡ್ರೆಸ್ ಆಮೇಲೆ 7-8 ಬ್ಲೌಸ್ ಹಾಕ್ಕೊಂಡೇನಿ. ಮತ್ತು 15 ಸಾರಿದು ವರ್ಕ್ ಏನಾರು ಮಾಡೋದಿತ್ತು ಆಮೇಲೆ ಅದಕ್ಕೆ ಲೇಸ್ ಅದು ಹಚ್ಚೋದಿತ್ತು ಅಂದ್ರೆ ಹಚ್ಚಿರ್ತಾನೆ. ಯೂಸ್ ಐತಿ, ತೊಗೊಳ್ಳೋದು ಭಾಳ ಚಲೋ ಅಂತ ಅನಿಸ್ತದೆ ನನಗಂತೂ. ಭಾಳ ಚಲೋ ಅನ್ನಿಸ್ತೈತಿ. ಇದನ್ನು ಯೂಸ್ ಮಾಡತ್ತೆ ಈಗ 6 ತಿಂಗಳಾಯ್ತು. ಯಾವುದು ಪ್ರಾಬ್ಲಮ್ ಕಾಣಿಸಿಲ್ಲ. ಬಟ್ ಅವಾಗ ಸ್ವಲ್ಪ ದಾರ ಸಿಗುತ್ತೆ, ಮಷಿನ್ ಒಳಗೆ ದಾರ ಸಿಗ್ತಿರ್ತೈತಿ. ಆದ್ರೆ ಅದನ್ನು ಕ್ಲೀನಾಗಿ ಇಟ್ಕೊಂಡ್ರೆ ಯಾವ ಸಮಸ್ಯೆನೂ ಇಲ್ಲ. ಚಲೋ ಐತಿ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂದ್ಕೊಳ್ಳಿ, ನಿಮ್ಗೆ ಉಪಯುಕ್ತ ಆಯ್ತು ಅಂದ್ಕೊಳ್ಳಿ. ರಾಟಿ ಬಗ್ಗೆ ಹೇಳಿದ್ದು ನಿಮ್ಗೆ ಚಲೋ ಅನ್ನಿಸ್ತಂತ ನಾ ತಿಳ್ಕೊಂಡೇನಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನು ಮುಂದೂ ವೀಡಿಯೋಸ್ ಮಾಡ್ತೀನಿ ನಾನು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.